ಎಲ್ರಿಗೂ ಹ್ಯಾಪಿ ಎನ್ವೈರ್ಮೆಂಟ್ ಡೇ. ನಾವೆಲ್ಲರೂ ಸೇರಿ ಗಿಡ ಬೆಳೆಸೋಣ, ಹಾಗೆ ಹಸಿರು ಉಳಿಸೋಣ. ಇವತ್ತು ತುಂಬಾ ಸ್ಪೆಷಲ್ ಆಗಿದೆ ಬಿಕಾಸ್ ನಾವು ರುದ್ರಾಕ್ಷಿ ಗಿಡನ ಆಲ್ ದ ವೇ ನೇಪಾಳಿಂದ ತಂದಿದ್ದೀವಿ. ಅಂಡ್ ಥ್ಯಾಂಕ್ಸ್ ಟು ದ ಹೋಲ್ ಟೀಮ್. ನೀವು ಇಲ್ಲೆಲ್ಲರೂ ಸೇರಿ ನಾವು ಮಾಡೋದು ತುಂಬಾ ಖುಷಿ ಆಗ್ತಾ ಇದೆ. ಥ್ಯಾಂಕ್ಸ್ ಟು ಕಬ್ಬನ್ ಪಾರ್ಕ್ ಅಸೋಸಿಯೇಷನ್. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಹೀಗೆ ಯಾವಾಗಲೂ ಪ್ರತಿದಿನಾನೂ ಪರಿಸರ ದಿನ ಅಂತ ಎಲ್ಲ ಗಿಡಗಳು ನೆಟ್ಟಿ ಬೆಳೆಸೋಣ. ಗಿಡ ನೆಟ್ಟಾಗ್ಲೇ ನಮಗೆ ಪರಿಸರ ಉಳಿಸಕ್ಕೆ ಸಾಧ್ಯ ಆಗೋದು. ಹೀಗೆ ದಿನಾಗ್ಲೂ ಆಚರಣೆ ಮಾಡೋಣ. ಇದಕ್ಕೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ, ನಮಗೆ ಆರ್ಗನೈಸ್ ಮಾಡಿ ಈ ಥರ ಒಂದು ಇವೆಂಟ್ಗೆ ಇನ್ವೈಟ್ ಮಾಡಿರೋದಕ್ಕೆ. ಥ್ಯಾಂಕ್ ಯು. Happy environment to everyone and each one of you. Everyone, we should all plant more trees. It is not just one day, because now wherever you see, most of the trees, plants, everything is just vanishing because there are a lot of buildings coming up in all over Bangalore. So I wish we all, get along together. Like we get along every year as in. But then I really wish we should plant it more so that we can save our environment. And thanks to the whole team, whoever is here, because it's not only by the Khabban Park Association. He always makes this effort to gather people along and do it. And today, the speciality of today is that he got Rudrakshi plant all the way from Nepal, and today we have planted it, and hopefully we'll see that next year again. ಪರಿಸರ ದಿನಾಚರಣೆ ಮಾಡ್ತಾ ಇದೀವಿ. ಇದೇ ತರ ಪ್ರತಿ ವರ್ಷ ನಾವು ಕೂಡ ಮಾಡ್ತೀವಿ. ನಾವು ಕಬ್ಬನ್ ಪಾರ್ಕ್ ವಾಕ್ ಅಸೋಸಿಯೇಷನ್ ಮತ್ತು ರಾಣಿ ಪಾರ್ಕ್ ವಾಕ್ ಅಸೋಸಿಯೇಷನ್ ಈ ಒಂದು ರಾಣಿ ಪಾರ್ಕ್ ಅಲ್ಲಿ ಉಮೇಗೌಡ ನಗರದಲ್ಲಿ ಇವತ್ತು ರುದ್ರಾಕ್ಷಿ ಗಿಡ ಹಾಕ್ತಾ ಇದೀವಿ. ಈ ರುದ್ರಾಕ್ಷಿ ಗಿಡ ಹಾಕ್ತಾ ಇದೀವಿ. ಇದೇ ಪ್ರಥಮ ಬಾರಿ BBMP ಪಾರ್ಕ್ ಅಲ್ಲಿ ಹಾಕ್ತಾರೆ. ಇದೇ ಫಸ್ಟ್. ಅದು ಇಲ್ಲಿ ರಾಣಿ ಪಾರ್ಕ್ ಅಲ್ಲಿ ಹಾಕ್ತಾರೆ. ಇದೆ ಫಸ್ಟ್. ಇಂದು ಬೆಂಗಳೂರು ಯಾವ BBMP ಪಾರ್ಕ್ ಅಲ್ಲಿ ರುದ್ರಾಕ್ಷಿ ಗಿಡ ಇಲ್ಲ. ಹಿಂದೆ ನಾನು ಕಬ್ಬನ್ ಪಾರ್ಕ್ ಅಲ್ಲಿ 5 ಗಿಡ ಹಾಕಿದ್ದೀನಿ. ಇವತ್ತು ಮರ ಆಗಿ ಅದು ಕಾಯಿ ಬಿಟ್ಟೈತೆ. ಅದೇ ತರ ಎಲ್ಲ ಪರಿಸರ ಉಳಿಸಿ ಗಿಡ ಮರ ಬೆಳೆಸಿ ಇನ್ನು ಮುಂದೆ ಹಸಿರು ನಾವು ಕಣ್ಣಲ್ಲಿ ದಿನನಿತ್ಯ ಹಸಿರು ನೋಡ್ಬೇಕಂತ ನಾನು ನಿಮ್ಮ ಪರಿಸರ ದಿನಾಚರಣೆಗೆ ಎಲ್ಲರಿಗೂ ಶುಭಾಶಯ ಕೋರ್ತಾ ನಾನು ಡಾಕ್ಟರ್ ಎಸ್ ಉಮೇಶ್ ಕುಮಾರ್ ಮತ್ತೆ ಪ್ರೆಸಿಡೆಂಟ್ ಕಬ್ಬನ್ ಪಾರ್ಕ್ ನಡಿಗರ ಸಂಘ. ಗಿಡ ಬೆಳೆಸಿ ಹಸಿರು ಉಳಿಸಿ ಎಲ್ಲರಿಗೂ ಶುಭಾಶಯಗಳು.